ಆಯೋ ಮತ್ತೆ ಅಕ್ರಮ್ ಅಣ್ಣ ತಮ್ಮ ಆಗಿದ್ರು. ಆಯೋದು ಪರಾಟ ಮಾಡೋ ಗಾಡಿ ಇತ್ತು. ಹೇಳ್ಬೇಕಂದ್ರೆ ಅಕ್ರಮ್ ಏನು ಕೆಲಸನೇ ಮಾಡ್ತಾ ಇರ್ಲಿಲ್ಲ, ಆದ್ರೂ ಹೇಗೋ ಮಾಡಿ ದುಡ್ಡನ್ನ ಸಂಪಾದನೆ ಮಾಡ್ತಾ ಇದ್ದ. ತಗಳಿ ಅತ್ತಿಗೆ, ನಿಮಗೋಸ್ಕರ ಹೊಸ ಬಟ್ಟೆ ತಂದಿದ್ದೀನಿ ತಗಳಿ. ಈ ಡ್ರೆಸ್ ಅಂತೂ ತುಂಬಾ ಚೆನ್ನಾಗಿದೆ, ಕಾಸ್ಟ್ಲಿ ಇರಬೇಕಲ್ವಾ? ಆದ್ರೆ ಭಾಯಿಜಾನ್, ಇಷ್ಟೊಂದ್ ದುಡ್ಡು ನಿಮ್ ಹತ್ರ ದಿನ ದಿನ ಎಲ್ಲಿಂದ ಬರುತ್ತೆ? ಇನ್ನು ಇದನ್ನೆಲ್ಲ ನೀವು ಕೇಳಬೇಡಿ, ಅಲ್ಲ ದೇವರ ಕೃಪೆ ಇದೆ. ನಾನು ಯಾವಾಗಲೂ ಜೀವನದಲ್ಲಿ ಜುಗಾಡ್ ಮಾಡ್ತೀನಿ ಜುಗಾಡ್. ನಾನು ಆದಷ್ಟು ಬೇಗನೆ ಶ್ರೀಮಂತನಾಗ್ತೀನಿ. ಆಗ ಆಯೋ ಮನೆಗೆ ಬರ್ತಾನೆ. ಜುಗಾಡಿಂದ ನೀನು ಶ್ರೀಮಂತನಾಗಬಹುದು, ಆದ್ರೆ ಆ ಹಣದಿಂದ ನಿನಗೆ ಯಾವತ್ತೂ ಸಂತೋಷ ಸಿಗಲ್ಲ. ಅಣ್ಣ, ನೀನ್ ಯಾವಾಗ್ಲೂ ಇದನ್ನೇ ಹೇಳ್ತೀಯ, ನಿನಗೆ ಈ ನಿಯತ್ತಿನಿಂದ ಏನ್ ಸಿಕ್ಕಿದೆ ಇಲ್ಲಿವರೆಗೂ? ನಾನೊಂದು ಶ್ರೀಮಂತನಾಗ್ಬೇಕು. ಅಕ್ರಮ್ ಯಾವಾಗ್ಲೂ ಹೀಗೆ ಮಾತಾಡಿ ದೊಡ್ಡಣ್ಣನ್ ಬಾಯಿನ ಮುಚ್ಚಿಸ್ಬಿಡ್ತಾ ಇದ್ದ. ಆಯೋ ಯೋಚನೆ ಸರಿಯಾಗಿತ್ತು, ಆದ್ರೆ ಅವನ್ ಜೀವನದಲ್ಲಿ ಏಳು ಬೀಳು ಜಾಸ್ತಿನೇ ಇತ್ತು. ಆಯೋ ತುಂಬಾ ಒಳ್ಳೆ ವ್ಯಕ್ತಿ ಆಗಿದ್ದ, ಹಾಗಾಗಿ ಒಳ್ಳೆ ಕ್ವಾಲಿಟಿ ವಸ್ತುನ ಕೊಂಡುಕೊಂಡೇ ಅವನು ಪರಾಟ ಮಾಡ್ತಾ ಇದ್ದ. ಅರೆ ಅಣ್ಣ ಬನ್ನಿ, ಈ ಕಡಿಮೆ ದರದಲ್ಲಿ ಹಿಟ್ಟು ಗೋಧಿ ಆಮೇಲೆ ಬೇಳೆ ಎಲ್ಲ ತಗೊಂಡ್ರೆ ನಿನಗೆ ಲಾಭ ಆಗದಲ್ವಾ? ಸುಮ್ನೆ ಕಾಸ್ಟ್ಲಿ ವಸ್ತುನ ತಗೊಂಡು ಯಾಕ್ ವೇಸ್ಟ್ ಮಾಡ್ತೀಯ? ಯಾಕಂದ್ರೆ ನನ್ನ ಗ್ರಾಹಕರ ಜೀವನ ನನಗೆ ಇಂಪಾರ್ಟೆಂಟ್. ನಾನು ನಿಯತ್ತಿನಿಂದ ಕೆಲಸ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಿಮ್ ಇಷ್ಟ ತಗೊಳ್ಳಿ ನಿಮ್ಮ ಕಾಸ್ಟ್ಲಿ ಐಟಮ್. ಆಯೋ ಯಾವತ್ತೂ ಕೂಡ ಲಾಭದ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇರ್ಲಿಲ್ಲ, ಅವನು ಜನಗಳ ಬಗ್ಗೆ ಕಾಳಜಿ ಮಾಡ್ತಿದ್ದ. ಆಯೋ ಮಾರ್ತಾ ಇದ್ದಂತ ಪರಾಟ ಗಾಡಿ ಸಿಟಿ ಮಧ್ಯದಲ್ಲಿತ್ತು, ಹಾಗಾಗಿ ಅವನ್ ಗಾಡಿ ಹತ್ರ ಸಿಕ್ಕಾಪಟ್ಟೆ ಜನಗಳು ಬರ್ತಾ ಇದ್ರು. ಅಂಕಲ್, ನನಗೊಂದ್ ಪ್ಲೇಟ್ ಪಾರ್ಸಲ್ ಕೊಡಿ. ನನ್ಗೆ ಕಾಲ್ ಕೆಜಿ ಪಾರ್ಸಲ್ ಕೊಡಿ. ಆಯೋ ಒಬ್ಬೊಬ್ಬರಾಗಿ ಪ್ರತಿಯೊಬ್ಬರಿಗೂ ಪರಾಟ ಮಾಡಿ ಕೊಡ್ತಾ ಇದ್ದ. ಜನಗಳಿಗೆ ಅವನು ಮಾಡುವಂತ ಪರಾಟ ತುಂಬಾನೇ ಇಷ್ಟ ಆಗ್ತಾ ಇತ್ತು. ತಗೋ ಫಾತಿಮಾ, ಈ ತಿಂಗಳ ಸಂಬಳ. ಇದು ಕಳೆದ ವಾರಕ್ಕಿಂತ ಕಮ್ಮಿ ಇದೆಯಲ್ಲ. ಹಾ, ಈ ತಿಂಗಳು ಎಣ್ಣೆ ಬೆಲೆ ಜಾಸ್ತಿ ಆಗಿದೆ ಅಲ್ವಾ, ಅದಕ್ಕೆ ಲಾಭ ಸ್ವಲ್ಪ ಕಡಿಮೆ ಆಗಿದೆ. ನೀವು ಕೂಡ ನಿಮ್ಮ ಹಲ್ವಾ ಪರಾಟ ರೇಟನ್ನ ಜಾಸ್ತಿ ಮಾಡ್ರಿ. ಇಲ್ಲ ಫಾತಿಮಾ, ನಾನು ಹಣನ ಜಾಸ್ತಿ ಮಾಡಿದ್ರೆ ಜನರಿಗೆ ತಗೊಳ್ಳೋದಕ್ಕಾಗೋದಿಲ್ಲ. ಹೀಗ್ ಮಾಡ್ತಾ ಇದ್ರೆ ನಮ್ಗೆ ನಷ್ಟನೇ ಆಗತ್ತಲ್ವೇನ್ರಿ? ಪರವಾಗಿಲ್ಲ, ಅಕ್ರಮ್ ಇದನ್ನೆಲ್ಲ ಕೇಳಿಸ್ಕೋತಿದ್ದ. ಅಣ್ಣ, ನಿಮಗ್ ಯಾವಾಗ ಅರ್ಥ ಆಗುತ್ತೆ ನಾವು ಮೊದ್ಲು ನಮ್ ನೋಡ್ಕೋಬೇಕು ಅಂತ? ನನಗಂತೂ ಇದು ಯಾವತ್ತೂ ಅರ್ಥ ಆಗಲ್ಲ. ನೀನ್ ಯಾಕ್ ನನ್ ತರ ಒಳ್ಳೆಯವನಾಗ್ಬಾರದು ಹೇಳು ನೋಡೋಣ. ಇಲ್ಲ ಇಲ್ಲ ಅಣ್ಣ, ನೀವು ನಿಮ್ ದಾರಿಯಲ್ಲೇ ಹೋಗಿ, ನಾನು ನನ್ ದಾರಿಯಲ್ಲೇ ಹೋಗ್ತೀನಿ. ಹಾಗೂ ನಾನು ಆದಷ್ಟು ಬೇಗ ಶ್ರೀಮಂತನಾಗ್ಬೇಕು ಜುಗಾಡಿಂದ. ನಿನ್ನ ದೆಸೆಯಿಂದ ಬೇರೆಯವರಿಗೆ ನಷ್ಟ ಆಗದೆ ಇದ್ರೆ ಸಾಕು. ಅಣ್ಣ ತಮ್ಮಂದಿರ ಇಬ್ರು ಯೋಚನೆ ಬೇರೆನೆ ಆಗಿತ್ತು. ಒಬ್ಬ ಕೇವಲ ತನ್ನ ಬಗ್ಗೆ ಯೋಚನೆ ಮಾಡ್ತಿದ್ದ, ಮತ್ತೊಬ್ಬ ಬೇರೆಯವ್ರ ಬಗ್ಗೆ. ಸ್ವಲ್ಪ ದಿನದ ನಂತರ ಫಾತಿಮಾಗೆ ಒಂದು ಫೋನ್ ಬರತ್ತೆ, ಮತ್ತವಳು ಅಳೋಕ್ ಶುರು ಮಾಡ್ತಾಳೆ. ಏನಾಯ್ತು ಫಾತಿಮಾ? ಅದಕ್ಕೆ ಏನ್ ವಿಷಯ? ನಿಮ್ ಚಿಕ್ಕಮ್ಮ ನಮ್ಮನ್ನ ಬಿಟ್ಟು ಹೊರಟೋದ್ರು. ಏ ಅಲ್ಲ, ನೀನ್ ಏನ್ ಮಾಡ್ತಾ ಇದೀಯಾ? ನಾವು ಆದಷ್ಟು ಬೇಗ ಇಲ್ಲಿಂದ ಹೋಗ್ಬೇಕು. ಅಕ್ರಮ್, ನೀನ್ ಸ್ವಲ್ಪ ದಿನ ನನ್ನ ಹೋಟ್ಲ್ ಅನ್ನ ನೋಡ್ಕೋತೀಯಾ? ಹ ಸರಿ ಅಣ್ಣ, ಹೇಗಿದ್ರು ನನ್ನ ಹತ್ರ ಯಾವ್ದೇ ಕೆಲ್ಸ ಇಲ್ಲ. ನಿಮ್ ಹೋಟ್ಲು ಕ್ಲೋಸ್ ಆದ್ರೆ ನಮಗ್ ಯಾವ್ದೇ ಉಪಯೋಗ ಇಲ್ಲ. ನಾನ್ ನಡ್ಸ್ಕೊಂಡು ಹೋಗ್ತೀನಿ. ಒಳ್ಳೆ ವಿಷಯ. ಹಾಗೂ ನೆನ್ಪಿಡ್ಕೋ, ಕಾಸ್ಟ್ಲಿ ಐಟಮ್ನೇ ತಗೋಬೇಕು ನೀನು, ಕಡಿಮೆ ದರದ್ದು ಕೆಮಿಕಲ್ ಅಲ್ಲಿ ಸೇರ್ಕೊಂಡಿರುತ್ತೆ. ಸರಿ ಅಣ್ಣ, ಹಾಗೆ ಮಾಡ್ತೀನಿ. ಆಯೋ ತನ್ನ ಹೆಂಡತಿ ಫಾತಿಮಾನ ಕರ್ಕೊಂಡು ಹಳ್ಳಿಗೆ ಹೊರಡ್ತಾನೆ. ಇನ್ನೊಂದ್ ಕಡೆ ಅಕ್ರಮ್ ಹಲ್ವಾ ಪರಾಟ ಗಾಡಿನ ಓಪನ್ ಮಾಡ್ದ. ಅಣ್ಣ, ಅರ್ಧ ಕಿಲೋ ಪ್ಯಾಕ್ ಮಾಡಿ. ಸರಿ ಅಕ್ಕ. ಅಣ್ಣ ಬೇರೆ ಅಣ್ಣ ಎಲ್ಲ ಹೋದ್ರು? ಅವರು ಊರಿಗೆ ಹೋಗಿದ್ದಾರೆ, ಸ್ವಲ್ಪ ದಿನ ನಾನ ನಡ್ಸ್ಕೊಂಡು ಹೋಗ್ತೀನಿ. ಸರಿ, ನೀವು ಅರ್ಧ ಕೆಜಿ ಹಲ್ವಾ ಪರಾಟನ ಪಾರ್ಸೆಲ್ ಮಾಡಿ. ಸರಿ ಅಣ್ಣ. ಅಕ್ರಮ್ ಹಲ್ವಾ ಪರಾಟ ಮಾಡಿ ಮಾಡಿ ಮಾರ್ತಾ ಇದ್ದ. ಇದೇ ತರ ಅಕ್ರಮ್ ಪ್ರತಿದಿನ ಹಲ್ವಾ ಪರಾಟನ ಮಾರ್ತಿದ್ದ. ಆಮೇಲೆ ಅವ್ನು ನೋಡ್ತಾನೆ, ಎಣ್ಣೆ ಡಬ್ಬ ಖಾಲಿ ಆಗ್ತಾ ಬಂತು. ನಾಳೆ ಬೆಳಗ್ಗೆ ಬರಕ್ಕೂ ಮುಂಚೆ ಐಟಮ್ನ ತಗೋಬೇಕು. ಸಂಜೆ ಹೊತ್ತಿಗೆ ಅವನ ಹತ್ರ ಇದ್ದಂತ ಎಲ್ಲಾ ಐಟಮ್ ಖಾಲಿ ಆಗೋಗಿತ್ತು. ಮಾರ್ನ ದಿನ ಬೆಳಿಗ್ಗೆ ಅವನು ಹೋಲ್ಸೇಲ್ ಅಂಗಡಿಗೆ ಹೋಗ್ತಾನೆ. 15 ಲೀಟರ್ ಎಣ್ಣೆ ಬಾಟಲ್ ಕೊಡಪ್ಪ. 100 ರೂಪಾಯಿ ಲೀಟರ್ ಇಂದ ಕೊಡ್ಲಾ ಅಥವಾ 200 ರೂಪಾಯಿ ಲೀಟರ್ ಇಂದ? ಬೆಲೆಲಿ ಇಷ್ಟೊಂದು ವ್ಯತ್ಯಾಸ ಯಾಕೆ? ಒಳ್ಳೆ ಬ್ರ್ಯಾಂಡ್ ಕಾಸ್ಟ್ಲಿ ಐಟಮ್ 200 ರೂಪಾಯಿ ಲೀಟರ್, ಹಾಗೂ ಸಾಧಾರಣ ಓಪನ್ ಆಗಿರೋ ಎಣ್ಣೆ 100 ರೂಪಾಯಿ ಲೀಟರ್. ಅಕ್ರಮ್ ಯಾವಾಗ್ಲೂ ದುಡ್ಡಿನ ಬಗ್ಗೆನೆ ಯೋಚನೆ ಮಾಡ್ತಿದ್ದ, ಅವನು ಹಿಂದೆ ಮುಂದೆ ಯೋಚನೆ ಮಾಡ್ದೆ. ಕಡಿಮೆ ಬೆಲೆದ್ ಕೊಡಿ, ನಾನೇನ್ ಮನೆಗ್ ಹೋಗಿ ನನಗ ಅಡಿಗೆ ಮಾಡಕ್ಕಿದೆ. ಇದನ್ ತಗಳಿ ಅಣ್ಣ, ಇನ್ನು ಏನಾದ್ರೂ ಬೇಕಾ ನಿಮ್ಗೆ? ರವಾ 10 ಕೆಜಿ, ಮೈದಾ 10 ಕೆಜಿ, ಹಾಗೂ ಕಲ್ಲರಿನ ದೊಡ್ಡ ಡಬ್ಬ 10 ಕೆಜಿ ಸಕ್ಕರೆ. ಎಲ್ಲ ಕಡಿಮೆ ಬೆಲೆದ್ ಕೊಡ್ಲಾ? ಹಾ ಹಾ,
ಅಕ್ರಮ್ ಚೀಪ್ ಐಟಂಗಳನ್ನ ಕೊಂಡ್ಕೋತಾನೆ. ಪ್ರತಿ ದಿನದ ಹಾಗೆ ಇವತ್ತು ಕೂಡ ಅಂಗಡಿ ಓಪನ್ ಮಾಡ್ದ. ಗ್ರಾಹಕರು ಬರಕ್ ಶುರುವಾದ್ರು. ನನಗ್ 1 ಕೆಜಿ ಹಲ್ವಾ ಪರೋಟ ಬೇಕು. ಹಲ್ವಾ ಸ್ವಲ್ಪ ಜಾಸ್ತಿ ಹಾಕೋಣ. ನನ್ಗೆ 1/2 ಕಿಲೋ ಕೊಡಿ. ಸರಿ. ಅಕ್ರಮ್ ಪ್ರತಿಯೊಬ್ಬರಿಗೂ ಹಲ್ವಾ ಪರಾಟ ಕೊಡ್ತಾ ಹೋದ. ಇವತ್ತು ಅವನು ಖುಷಿ ಆಗಿದ್ದ, ಯಾಕಂದ್ರೆ ಅವನಿಗೆ ಲಾಭ ಜಾಸ್ತಿ ಸಿಕ್ಕಿತ್ತು. ಇವತ್ ಲಾಭ ಜಾಸ್ತಿ ಆಗ್ತಾ ಇದೆ. ಅಣ್ಣನು ನಂತರನೆ ಮಾಡಿದ್ರೆ ತುಂಬಾ ಚೆನ್ನಾಗಿರೋದು. ಅವರಿಗೆ ಈ ನಿಯತ್ತಿಂದ ಏನ್ ಸಿಗುತ್ತೆ ಅಂತಾನೆ ಗೊತ್ತಿಲ್ಲ. ಮುಂದೆ ಸ್ವಲ್ಪ ದಿನದವರೆಗೂ ಸಸ್ತಾ ಐಟಂನ ಹಲ್ವಾ ಪರಾಟ ಮಾಡಿ ಮಾರ್ತಾ ಇದ್ದ ಜನಗಳಿಗೆ. ಆಮೇಲೆ ಇದ್ದಕ್ಕಿದ್ದ ಹಾಗೆ ಜನಗಳು ಬರೋದು ಕಮ್ಮಿ ಆಗೋಯ್ತು. ಇಬ್ರು ಹೆಂಗಸರು ಗಾಡಿ ಹತ್ರ ಬರ್ತಾರೆ. 1/2 ಕೆಜಿ ಹಲ್ವಾ ಪರಾಟ ಕೊಡಪ್ಪ. ನಿಂಗ್ ಗೊತ್ತಾ, ನೆನ್ನೆ ಡಾಕ್ಟರ್ ಹತ್ರ ಹೋಗಿದ್ದೆ, ಇಲ್ಲಿ ಉದ್ದ ಕ್ಯೂ ನಿಂತಿತ್ತು. ಯಾಕೆ ಗೊತ್ತಿಲ್ಲ, ಎಲ್ರು ಹೊಟ್ಟೆ ಹಾಳಾಗ್ ಹೋಗಿತ್ತಂತೆ. ಡಾಕ್ಟರ್ ಹೇಳ್ತಾ ಇದ್ರು ಬಹುಶಃ ಫುಡ್ ಪಾಯ್ಸನಿಂಗ್ ಆಗಿರ್ಬೇಕು ಅಂತ. ಗೊತ್ತಿಲ್ಲ ಎಲ್ಲರೂ ಸೇರಿ ಏನ್ ತಿಂದಿದ್ರು. ಅದನ್ನ ಕೇಳಿಸ್ಕೊಂಡು ಅಕ್ರಮ್ಗೆ ಸ್ವಲ್ಪ ಭಯ ಆಗತ್ತೆ. ಅವನು ಎಷ್ಟೋ ದಿನದಿಂದ ಚೀಪ್ ಐಟಂನ ಬಳಸ್ತಾ ಇದ್ದ. ಒಂದ್ ವೇಳೆ ಇದೆಲ್ಲ ನನ್ನಿಂದನೇ ಆಗಿದ್ರೆ ಪೊಲೀಸ್ ನನ್ನನ್ನ ಹಿಡ್ಕೊಂಡು ಹೋಗ್ಬಿಡ್ತಾರೆ. ಏ ಅಲ್ಲ, ಅವನು ಗೊಂದಲದಲ್ಲಿದ್ದ. ಅವನಿಗೆ ಭಯ ಆಗ್ತಾ ಇತ್ತು, ಈಗಾಗಿರುವಂತ ಫುಡ್ ಪಾಯ್ಸನ್ ನನ್ನಿಂದ ಅಲ್ವಾ ಅಂತ. ಅವನು ಆ ಕೂಡ್ಲೆ ತನ್ನ ಅಣ್ಣನ್ಗೆ ಫೋನ್ ಮಾಡ್ತಾನೆ. ಅಣ್ಣ, ನನ್ನಿಂದ ತಪ್ಪಾಗೋಯ್ತು. ಏನು? ನಾನ್ ನಿಮ್ ಮಾತನ್ನ ಕೇಳದೆ ಕಡಿಮೆ ಬೆಲೆ ಐಟಂನ ತಗೊಂಡ್ಬಿಟ್ಟೆ. ಹಾಗೂ ಅಣ್ಣ, ನನ್ ದೆಸೆಯಿಂದನೇ ಬಹಳಷ್ಟು ಜನರಿಗೆ ಫುಡ್ ಪಾಯ್ಸನಿಂಗ್ ಆಗೋಗ್ಬಿಟ್ಟಿದೆ. ಏನು? ನನಗ್ ಗೊತ್ತಾಗ್ತಾ ಇಲ್ಲ ನಾನು ಏನ್ ಮಾಡ್ಲಿ ಅಂತ. ಅಣ್ಣ, ನನ್ನನ್ನು ಕಾಪಾಡಿ. ನಾನ್ ನಿನಗ್ ಹೇಳಿದ್ನಲ್ವಾ ಕಾಸ್ಟ್ಲಿ ಐಟಂ ತಗೋ ಅಂತ. ಇವಾಗ ನೋಡು, ನಿನ್ನಿಂದ ಎಷ್ಟ್ ಜನರಿಗೆ ಆರೋಗ್ಯ ತಪ್ಪಿದೆ ಅಂತ. ನನ್ನಿಂದ ತಪ್ಪಾಗೋಯ್ತು, ಇವಾಗ ನಾನು ಏನ್ ಮಾಡ್ಲಿ? ಎಲ್ಲದಕ್ಕಿಂತ ಫಸ್ಟ್ ಎಲ್ಲಾ ವಸ್ತುನ ಬಿಸಾಕ್ಬಿಡು. ದೇವ್ರ ಹತ್ರ ಬೇಡ್ಕೋ ಎಲ್ಲಾದು ಸರಿಯಾಗ್ಲಿ ಅಂತ. ಸರಿ ಸರಿ ಅಣ್ಣ. ಅಕ್ರಮ್ ಎಲ್ಲಾ ವಸ್ತುಗಳನ್ನ ಎಸ್ತು ಬಿಡ್ತಾನೆ. ಅವನಿಗೆ ಪಶ್ಚಾತ್ತಾಪ ಆಗ್ತಾ ಇತ್ತು. ಇವತ್ತಿನ ನಂತರ ನಾನ್ ಯಾವತ್ತೂ ಈ ತರ ಮಾಡದೇ ಇಲ್ಲ, ಬೇರೆಯವರಿಗೆ ತೊಂದರೆ ಆಗುವಂತ ಕೆಲಸ ಮಾಡದೇ ಇಲ್ಲ. ನನ್ ದೆಸೆಯಿಂದ ಜನರಿಗೆ ಆರೋಗ್ಯ ತಪ್ಪಿದೆ. ಇನ್ಮೇಲೆ ನಾನ್ ಯಾವತ್ತೂ ಆಸೆ ಪಡಲ್ಲ ಮತ್ತೆ ಜುಗಾಡ್ ಮಾಡಲ್ಲ. ಅಕ್ರಮ್ನ ಯೋಚನೆ ಬದಲಾಗಿತ್ತು. ಈಗ ಅವನಿಗೆ ಪಶ್ಚಾತ್ತಾಪ ಆಗ್ತಾ ಇತ್ತು. ಯಾವಾಗ್ಲೂ ತುಂಬಾ ಬೇಗ ದುಡ್ಡು ಸಂಪಾದನೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದ ಅಕ್ರಮ್ ಈಗ ಜನಗಳ ಆರೋಗ್ಯಕ್ಕೆ ಬೇಡ್ಕೋತಾ ಇದ್ದ. ಅವನಿಗೆ ಅವನ ತಪ್ಪಿನ ಅರಿವಾಗಿತ್ತು. ಆಶೆ ಪಡ್ತೀವಿ ಫುಡ್ ಪಾಯ್ಸನ್ ಆಗಿರೋ ಪ್ರತಿಯೊಬ್ಬರಿಗೂ ಬೇಗ ಸರಿ ಹೋಗ್ಲಿ ಅಂತ. ಈ ಕತೆ ಮುಂಬೈಯಲ್ಲಿರೋ ಬಿಂಡಿ ಮಾರ್ಕೆಟ್ದು. ಹಬೀಬ್ ತನ್ನ ಕುಟುಂಬದ ಜೊತೆ ಒಂದು ಗುಡಿಸ್ಲಲ್ಲಿದ್ದ. ಅಪ್ಪ, ನೀವು ನನಗೆ ಬರುವಾಗ ಚಾಕ್ಲೇಟ್ ತಗೊಂಬನ್ನಿ. ಮತ್ತೆ ನನಗೆ ಖಾರ. ಸರಿ ಮಗು, ಆದ್ರೆ ಒಂದು ಷರತ್ತಿದೆ. ನೀನು ನಾನ್ ಬರೋವರೆಗೂ ನಿಮ್ಮ ಅಮ್ಮನಿಗೆ ತೊಂದ್ರೆ ಕೊಡಬಾರ್ದು. ಮಾತ್ ಕೊಡು. ಸರಿ ಅಪ್ಪ, ನಾನು ಅಮ್ಮನಿಗೆ ತೊಂದ್ರೆ ಕೊಡೋದಿಲ್ಲ. ಹಲಿ ಮತ್ತೆ ಈರಂ ಹಬಿ ಮತ್ತೆ ರುಕ್ಸಾನ ಪ್ರಾಣ ಆಗಿದ್ರು. ಅವರ ಆರ್ಥಿಕ ಸ್ಥಿತಿ ಅಷ್ಟ ಚೆನ್ನಾಗಿರ್ಲಿಲ್ಲ, ಆದ್ರೆ ಅವರಿಬ್ರು ತಮ್ಮ ಮಕ್ಕಳಿಗೆ ಒಳ್ಳೆ ಸೌಲಭ್ಯನ ಕೊಡ್ಬೇಕು ಅಂತಿದ್ರು. ಅದಕ್ಕೋಸ್ಕರ ಅವರು ತಮ್ಮ ಮಕ್ಕಳನ್ನ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಸೇರಿಸಿದ್ರು. ಚೆನ್ನಾಗ್ ಓದ್ಬೇಕು. ಆಯ್ತು ಅಮ್ಮಿ, ಬಾಯ್. ಬಾಯ್ ಬಾಯ್ ಅಮ್ಮಿ. ರುಕ್ಸಾನ ತನ್ನ ಮನೆ ಕೆಲಸ ಮಾಡೋದ್ರ ಜೊತೆಗೆ ಟಿಫಿನ್ ಮಾಡಿ ವ್ಯಾಪಾರ ಮಾಡ್ತಾ ಇದ್ಲು. ಅವಳು ಮನೆ ನಡೆಸೋದ್ರಲ್ಲಿ ತನ್ನ ಗಂಡನಿಗೆ ಸಹಾಯ ಮಾಡ್ತಿದ್ಲು. ಒಂದು ದಿನ ಸಂಜೆ ಹಬೀಬ್ ಬೇಜಾರ್ ಮಾಡ್ಕೊಂಡು ಮನೆಗ್ ಬಂದ. ಏನಾಯ್ತು? ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು. ಇದ್ದಕ್ಕಿದ್ದ ಹಾಗೆ ಹೇಗಾಯ್ತಿದ್ದಲ್ಲ? ಕಂಪನಿಯಲ್ಲಿ ಲಾಭ ಕಡಿಮೆ ಆಗ್ತಾ ಇತ್ತು, ಅದಕ್ಕೆ ನನ್ ಜೊತೆಗೆ ಇನ್ನು ಕೆಲ್ಸದವ್ರನ್ನ ತೆಗ್ದಾಕ್ಬಿಟ್ರು ಗೊತ್ತಾ? ಅಯ್ಯೋ ಅಲ್ಲ, ನೀವೇನ್ ಜಾಸ್ತಿ ಚಿಂತೆ ಮಾಡ್ಬೇಡಿ, ಆದಷ್ಟು ಬೇಗ ನಿಮ್ಗೆ ಬೇರೆ ಕೆಲ್ಸ ಸಿಗತ್ತೆ. ಅಲ್ಲ ಕಾಪಾಡ್ತಾನೆ. ಮಾರನೇ ದಿನದಿಂದನೇ ಹಬೀಬ್ ಹೊಸ ಕೆಲ್ಸಕ್ಕೋಸ್ಕರ ಹುಡುಕಾಟ ಮಾಡೋದಿಕ್ಕೆ ಶುರು ಮಾಡ್ದ. ಬೆಳಿಗ್ಗೆಯಿಂದ ಸಂಜೆ ಆಗೋಯ್ತು, ಆದ್ರೆ ಅವನಿಗ್ ಮಾತ್ರ ಎಲ್ಲೂ ಕೂಡ ಕೆಲ್ಸ ಸಿಗ್ಲಿಲ್ಲ. ಅಲ್ಲ ದೇವ್ರೆ, ನನಗೆ ಸಹಾಯ ಮಾಡಿ. ಕೆಲ್ಸ ಇಲ್ದೆ ನನ್ ಮನೆ ಹೇಗ್ ನಡೆಯುತ್ತೆ? ಮಕ್ಕಳ ಸ್ಕೂಲಿನ ಫೀಸ್, ಜೊತೆಗೆ ರಂಜಾನ್ ಬರ್ತಾ ಇದೆ. ಇದು ಯಾವ ತೊಂದರೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ ನಾನು. ಹಬೀಬ್ ಆ ಅಲ್ಲನ್ ಹತ್ರ ಬೇಡ್ಕೋತಾ ಇದ್ದ ಆದಷ್ಟು ಬೇಗ ಕೆಲ್ಸ ಸಿಗ್ಲಿ ಅಂತ. ಮತ್ತೆ ಮನೇಲಿ ರುಕ್ಸಾನ ಕೂಡ ಅದನ್ನೇ ಬೇಡ್ಕೋತಾ ಇದ್ಲು. ಹಬೀಬ್ ಮನೆಗ್ ಬರ್ತಾನೆ. ಏನಾಯ್ತು, ನಿಮ್ಗೆ ಯಾವ್ದಾದ್ರು ಕೆಲ್ಸ ಸಿಕ್ತಾ? ಇಲ್ಲ, ಎಷ್ಟೋ ಅಂಗಡಿ ಹಾಗೂ ಕಂಪನಿಗಳನ್ನ ಹೋಗಿ ಬಂದೆ, ಎಲ್ಲೂ ಕೆಲ್ಸ ಸಿಗ್ಲಿಲ್ಲ. ಎಲ್ಲಾ ಕಡೆನೂ ಕೆಲ್ಸಕ್ಕೋಸ್ಕರ ಪೈಪೋಟಿ ನಡೀತಾ ಇದೆ.
ಅದೇನು ನಿಜಾನೆ, ಆದ್ರೆ ಅಲ್ಲ ಆದಷ್ಟು ಬೇಗ ನಿಮ್ಗೆ ಹೊಸ ಕೆಲ್ಸ ಕೊಡಿಸ್ತಾರೆ. ರುಕ್ಸಾನಾ ಮತ್ತೆ ಹಬೀಬ್ ತುಂಬಾ ತಲೆ ಕೆಡಿಸ್ಕೊಂಡಿದ್ರು. ಮನೆನ ಹೇಗ್ ನಡೆಸೋದು, ಮಕ್ಳಿಗೆ ಫೀಸ್ ಇಲ್ಲಿಂದ ತಂದು ಕಟ್ಟೋದು, ಈ ಪ್ರಶ್ನೆಗಳು ಅವರನ್ನ ತುಂಬಾ ಕಾಡ್ತಾ ಇತ್ತು. ಮಾರನೇ ದಿನ ಹಬೀಬ್ ಕಂಪನಿನಲ್ಲಿ ಕೆಲ್ಸ ಹುಡ್ಕೋಕ್ ಹೋದ. ನಿಮ್ ಹತ್ರ ಇಲ್ಲಿ ಯಾವ್ದಾದ್ರು ಕೆಲ್ಸ ಇದೆಯಾ? ಇಲ್ಲ ಇಲ್ಲ, ಇಲ್ಲಿ ಯಾವ್ದೇ ವೇಕೆನ್ಸಿ ಇಲ್ಲ. ಸರಿ. ಹಬೀಬ್ ಕೈಗೆ ಕೇವಲ ನಿರಾಸೆ ಸಿಗ್ತಾ ಇತ್ತು. ಇವತ್ತವನು ಬೇಗ ಮನೆಗ್ ಬಂದ. ಎಲ್ಲಾ ಕಡೆನೂ ಕೆಲ್ಸ ಹುಡುಕ್ದೆ, ಆದ್ರೆ ಎಲ್ಲೂ ಕೆಲ್ಸ ಇಲ್ಲ. ಅರ್ಥನೇ ಆಗ್ತಾ ಇಲ್ಲ, ನಾನ್ ಏನ್ ಮಾಡ್ಲಿ ಅಂತ. ಒಂದ್ ವೇಳೆ ನಾವು ವ್ಯಾಪಾರ ಮಾಡಿದ್ರೆ ಆಗ? ಯಾವ ವ್ಯಾಪಾರ? ಹೇಗೂ ಕೂಡ ರಂಜಾನ್ ಬರ್ತಾ ಇದೆ. ನಾವು ಚೀಸ್ ಮಾಡಿ ಮಾರಿದ್ರೆ ಆಗ? ರಂಜಾನ್ ಅಲ್ಲಿ ವ್ಯಾಪಾರ ಆಗುವಂತದ್ದು ಯಾವ್ದೇ ಆಗಿರ್ಲಿ ಬಿಡಿ, ರಂಜಾನ್ ಅಲ್ಲಿ ಸೆವೆಯ ತುಂಬಾ ಚೆನ್ನಾಗ್ ಹೋಗುತ್ತೆ. ಹಾ, ನನಗದನ್ನ ಮಾಡೋದಕ್ ಚೆನ್ನಾಗ್ ಬರತ್ತೆ. ಏನಾದ್ರೂ ಒಂಚೂರು ಹಣ ಆದ್ರೂ ಬರ್ಬೋದು, ಹಾಗೂ ಮಕ್ಕಳ ಸ್ಕೂಲ್ ಫೀಸ್ ಸರಿಯಾದ ಸಮಯ ಕಟ್ಬೋದು. ಹಾ, ಮಾರನೇ ದಿನದಿಂದನೇ ರುಕ್ಸಾನ ಮನೆನಲ್ಲಿ ಸಿವಯ್ಯ ಮಾಡೋದಿಕ್ಕೆ ಶುರು ಮಾಡಿದ್ಲು. ಇಷ್ಟೊಂದು ಸಿವಯ್ಯ? ಹಾ, ಕೆಲವರು ಬೇಯಿಸಿದ್ದನ್ನ ಕೊಂಡ್ಕೋತಾರೆ, ಕೆಲವರು ಹಸಿದನ್ನ, ಕೆಲವರು ಬಿಳಿದನ್ನ ಕೊಂಡ್ಕೊಂಡ್ರೆ ಕೆಲವರು ಬಣ್ಣದನ್ನ. ಹಾಗಾಗಿ ಎಲ್ಲಾ ತರದನ್ನು ನಾನ್ ಮಾಡ್ತಾ ಇದ್ದೀನಿ. ಒಳ್ಳೆಯದೇ, ನಾನು ನಿನಗೆ ಸಹಾಯ ಮಾಡ್ತೀನಿ. ಅಮ್ಮಿ, ನಾನು ಸಹಾಯ ಮಾಡ್ತೀನಿ. ಹಾ ಹಾ, ಇದ್ರಲ್ಲೇ ನೀವು ಎಲ್ಲಾನೂ ಕಲ್ತ್ಕೋತೀರಾ. ಹಬೀಬ್ನ ಇಡೀ ಕುಟುಂಬ ಸೇರಿ ಸಿವಯ್ಯ ಮಾಡೋಕೆ ಮುಂದಾಗಿರ್ತಾರೆ. ಆಮೇಲೆ ಹಬೀಬ್ ಮಾರ್ಕೆಟ್ ಅಲ್ಲಿ ಗಾಡಿ ಹಾಕೊಂಡ, ಸೇವಯ್ಯ ಮಾರೋ ಅಂತ ಗಾಡಿ. ಭಾಯಿಜಾನ್, ಈ ಸೇವಯ್ಯ ಎಷ್ಟು? ಅಪ್ಪ, 100 ರೂಪಾಯಿ ಕೆಜಿ. ಫ್ರೆಶ್ ಆಗಿದೆ ಅಲ್ವಾ? ಹಾ ಖಂಡಿತ, ಅಯ್ಯೋ ನೆನ್ನೆನೆ ಮಾಡಿರೋದು. ಸರಿ, 2 ಕೆಜಿ ಕೊಡಿ. ಮೊದಲನೇ ದಿನ ಕೆಲವು ಹೆಂಗಸರು ಹಬೀಬ್ ಗಾಡಿಲಿ ಸೇವಯ್ಯ ಕೊಂಡ್ಕೋತಾರೆ. ಇವತ್ತು 10 ಕೆಜಿ ಸವಯ್ಯ ಮಾರಾಟ ಆಗಿದೆ. ಇದು ಒಳ್ಳೆ ಆರಂಭನೇ ರೀ. ಹಾ, ನನಗನ್ಸುತ್ತೆ ಮುಂದೆ ವ್ಯಾಪಾರ ತುಂಬಾ ಚೆನ್ನಾಗಾಗುತ್ತೆ. ಹಾ ಖಂಡಿತ. ಹಬೀಬ್ಗೆ ಖುಷಿ ಆಗಿರ್ಲಿಲ್ಲ, ಆದ್ರೆ ರುಕ್ಸಾನ ಖುಷಿ ಆಗಿದ್ಲು. ಯಾಕಂದ್ರೆ ಅವಳ ಪ್ರಕಾರ ಇದು ಒಳ್ಳೆ ಆರಂಭ ಆಗಿತ್ತು. ಹಬೀಬ್ ಮತ್ತೆ ನಾಳೆ ಅವನು ಮಾರ್ಕೆಟ್ ಅಲ್ಲಿ ಸೇವಯ್ಯ ಗಾಡಿ ಹಾಕೊಂಡ. ಇವತ್ತು ತುಂಬಾ ಗ್ರಾಹಕರು ಅವನ ಹತ್ರ ಬಂದು ಸೇವಯ್ಯ ಕೊಂಡ್ಕೋತಾರೆ. ಅವನು ಖುಷಿಯಾಗಿದ್ದ. ಅರೆ ಬಾಯಿಜಾನ್, ನಿಮ್ಮ ಸೇವಯ್ಯ ತುಂಬಾ ಫ್ರೆಶ್ ಆಗಿದೆ, ಮಕ್ಕಳಿಗೆ ತುಂಬಾ ಇಷ್ಟ ಆಯ್ತು. ಇವತ್ ನನ್ಗೆ 2 ಕಿಲೋ ಸ್ವಲ್ಪ ಜಾಸ್ತಿನೇ ಕೊಡಿ. ಸರಿಯಪ್ಪ. ಸಂಜೆ ಹೊತ್ತಿಗೆ ಎಲ್ಲಾ ಸೇವಯ್ಯ ವ್ಯಾಪಾರ ಆಗೋಯ್ತು. ಅವನು ಖುಷಿಯಿಂದ ಮನೆಗ್ ಬಂದ. ಅರೆ ರುಕ್ಸಾನಾ, ಎಲ್ಲಾ ಸೇವಯ್ಯ ಮಾರಾಟ ಆಗೋಯ್ತು. ನನಗ್ ನಂಬಿಕೆ ಇತ್ತು, ಅದಕ್ಕೆ ನಾವು ಬೆಳಿಗ್ಗೆಯಿಂದ ಇನ್ನೊಂದಷ್ಟು ಸೇವಯ್ಯ ಮಾಡಿದೀವಿ. ಮಕ್ಕಳು ನನಗೆ ತುಂಬಾ ಸಹಾಯ ಮಾಡಿದ್ರು. ವಾ ಮಕ್ಕಳೇ, ಇದನ್ ತಗೊಳ್ಳಿ. ಹಬೀಬ್ ತನ್ನ ಇಬ್ರು ಮಕ್ಕಳಿಗೂ ಚಾಕ್ಲೇಟ್ ಕೊಡ್ತಾನೆ, ಆ ಮಕ್ಕಳಿಗೆ ತುಂಬಾ ಖುಷಿ ಆಗತ್ತೆ. ತುಂಬಾ ದಿನಗಳ ನಂತರ ಇವತ್ತು ಇಡೀ ಕುಟುಂಬ ಖುಷಿಯಾಗಿತ್ತು. ದೇವರು ನಮ್ಮ ಮೇಲೆ ಇದೇ ತರ ಕರುಣೆ ಮಾಡ್ತಿರ್ಲಿ. ಹಾ ಖಂಡಿತ. ಮಾರನೇ ದಿನದಿಂದ ಹಬೀಬ್ ಸೇವಯ್ಯನ ಎಷ್ಟು ತಗೊಂಡ್ ಹೋಗ್ತಿದ್ನೋ, ಕ್ಷಣದಲ್ಲೇ ಎಲ್ಲಾ ಸೇವಯ್ಯ ಖಾಲಿ ಆಗೋಗ್ತಿತ್ತು. ನನ್ಗೆ 5 ಕೆಜಿ ಕೆಂಪುದು, ನನ್ಗೆ 3 ಕೆಜಿ ಬಿಳಿದು. ಹಬೀಬ್ ಒಬ್ಬೊಬ್ಬರಾಗಿ ಪ್ರತಿಯೊಬ್ಬರಿಗೂ ಸೇವಯ್ಯನ ಮಾರ್ತಾ ಹೋದ. ಆದ್ರೆ ಗ್ರಾಹಕರು ಮಾತ್ರ ಕಮ್ಮಿನೇ ಆಗ್ಲಿಲ್ಲ. ಪ್ರತಿದಿನ ಸಂಜೆ ಹೊತ್ತಿಗೆ ಅವನ ಗಾಡಿ ಖಾಲಿ ಆಗಿರ್ತಾ ಇತ್ತು. ಧನ್ಯವಾದಗಳು ನನ್ನ ದೇವರೇ. ಈಗ ಹಬೀಬ್ನ ಸಂಪಾದನೆ ಕೂಡ ಜಾಸ್ತಿ ಆಗಿತ್ತು. ಅವನು ದುಡ್ಡಿನ ಕಂತೆ ನೋಡಿ ಖುಷಿಯಾಗಿದ್ದ. ನಾವು ಈ ವ್ಯಾಪಾರನ ದೊಡ್ಡದ್ ಮಾಡ್ಕೋಬೇಕು. ನಾನ್ ಯೋಚಿಸ್ತಿದ್ದೀನಿ ಬೇರೆ ಹೆಂಗಸರನ್ನು ಕೆಲ್ಸಕ್ ತಗೊಳ್ಳೋಣ ಅಂತ. ಹಾ ಖಂಡಿತ ಇಟ್ಕೋ, ನಾನು ಕೂಡ ಬೇರೆ ಮಾರಾಟ ಆಗುವ ದಾರಿ ಹುಡುಕಿದೀನಿ. ಅದೇನದು? ನಾನು ಅಂಗಡಿಗೆ ಹೋಗಿ ಸೇವಯ್ಯವನ್ನ ಮಾರಾಟ ಮಾಡಿ ಬರ್ತೀನಿ. ಒಂದ್ಸಲ ಅವರಿಗೆ ನಮ್ಮ ಸೇವಯ್ಯ ಇಷ್ಟ ಆದ್ರೆ ನಮ್ಮ ಲಾಭ ಎಷ್ಟೋ ಜಾಸ್ತಿ ಆಗ್ಬಿಡುತ್ತೆ. ವಾಹ್, ಹಾಗ್ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ. ಹಬೀಬ್ ಮತ್ತೆ ರುಕ್ಸಾನ ಮನ್ಸಲ್ಲಿ ಹೊಸ ಉತ್ಸಾಹ ಉಟ್ಕೊಂಡಿತ್ತು ತಮ್ಮ ವ್ಯಾಪಾರನ ದೊಡ್ಡದ್ ಮಾಡ್ಕೊಳ್ಳೋದಿಕ್ಕೆ. ಮಾರನೇ ದಿನನೇ ರುಕ್ಸಾನ ಕೆಲ್ಸಕ್ಕೋಸ್ಕರ ಒಂದು ಹೆಂಗ್ಸನ್ನ ಇಟ್ಕೊಂಡ್ಲು. ಇಲ್ಲಿ ಹಬೀಬ್ ಅಂಗಡಿಯವ್ರ ಹತ್ರ ಮಾತಾಡೋಕ್ ಶುರುವಾದ. ಅಣ್ಣ, ನಮ್ಮ ಸೇವಯ್ಯ ಬಿಲ್ಕುಲ್ ತಾಜಾ, ನಾವು ಮನೆಯಲ್ಲೇ ಮಾಡೋದು. ನೀವ್ ಒಂದ್ಸಲ ನಿಮ್ಮ ಅಂಗಡಿಯಲ್ಲಿ ಇದನ್ನ ಮಾರಾಟ ಮಾಡಿ ನೋಡಿ, ಖಂಡಿತ ಇದರ ಬೇಡಿಕೆ ಹೆಚ್ಚಾಗುತ್ತೆ. ಸರಿ, ಆದ್ರೆ ನಾನ್ ಜಾಸ್ತಿ ತಗೊಳದಿಲ್ಲ, ಮಾರಾಟ ಆದ್ರೆ ಮತ್ತೆ ತಗೊಂತೀನಿ. ಆಗಲಿ. ಹಬೀಬ್ ಅಂಗಡಿಯವನ್ಗೆ ಸ್ವಲ್ಪ ಸೇವಯ್ಯನ ಕೊಡ್ತಾನೆ. ಇದೇ ತರ ಎಷ್ಟೋ ಅಂಗಡಿಗಳಿಗೆ ಅವನು ಸೇವಯ್ಯ ಕೊಟ್ಟಿರ್ತಾನೆ. ಮಾರನೇ ದಿನ ಅವನು ತನ್ನ ಗಾಡಿನಲ್ಲಿ ಸೇವಯ್ಯ ಮಾರೋವಾಗ ಅಂಗಡಿಯವರಿಂದ ಅವನಿಗೆ ಕಾಲ್ಗಳು ಬರತ್ತೆ. ಹಾ ಅಣ್ಣ, ಸಾಯಂಕಾಲದೊತ್ತಿಗೆ ಖಂಡಿತ ತಲುಪಿಸ್ತೀನಿ.
ಹಬೀಬ್ ಅಂಗಡಿಗಳಿಗೆ ಡೆಲಿವರಿ ಮಾಡೋಕ್ ಶುರುವಾದ, ಹಾಗಾಗಿ ಗಾಡಿಗೆ ಒಬ್ಬ ಕೆಲಸಗಾರನ್ನ ಇಟ್ಕೊಂಡ. ನಾನು ಅಂದ್ಕೊಂಡೇ ಇರ್ಲಿಲ್ಲ ನಾವ್ ಇದೆಲ್ಲ ಮಾಡ್ತೀವಿ ಅಂತ. ಇದೆಲ್ಲ ಆ ಅಲ್ಲನ ಆಶೀರ್ವಾದ, ಅವರು ನಮ್ಮ ದುಃಖನ ಅರ್ಥ ಮಾಡ್ಕೊಂಡ್ರು. ಖಂಡಿತ, ನಾವ್ ಎಷ್ಟೊಂದು ಹಣ ಮಾಡಿದ್ವಿ ಅಂದ್ರೆ ರಂಜಾನ್ನ ನಂತರ ನಾವು ನಮ್ಮ ಸ್ವಂತ ಹೋಟೆಲ್ ಅನ್ನ ತೆರಿಬಹುದು. ಹೇಗಿದ್ರು ನಾವು ನಮ್ಮ ಸ್ವಂತ ಹೋಟೆಲ್ ಅನ್ನ ಮಾಡ್ಬೇಕು ಅಂತಿದ್ವಿ ಅಲ್ವಾ ರುಕ್ಸಾನಾ? ಹಾ, ಆದ್ರೆ ನಿಮ್ಮ ಪರಿಸ್ಥಿತಿ ಏನು? ನಾನ್ ನಿನಗೆ ಸಹಾಯ ಮಾಡ್ತೀನಿ ಹೋಟೆಲ್ ನಡೆಸೋದಕ್ಕೆ. ಮತ್ತೆ ಕೆಲ್ಸ? ಇವಾಗ ನನಗೆ ಕೆಲ್ಸ ಮಾಡುವ ಏನ್ ಅವಶ್ಯಕತೆ ಬೇಗಂ? ಇವಾಗ ನಾನು ಬೇರೆಯವ್ರನ್ನ ಕೆಲ್ಸಕ್ಕಿಟ್ಕೋತೀನಿ. ಹಬೀಬ್ ಮತ್ತೆ ರುಕ್ಸಾನಾ ವ್ಯಾಪಾರ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಅವರಿಬ್ರು ಸುಮಾರು ದುಡ್ಡನ್ನ ಕೂಡಿಟ್ಟಿದ್ರು. ಆ ದುಡ್ಡಿಂದ ಅವರಿಬ್ರು ತಮ್ದೇ ಆದ ಹೋಟೆಲ್ ಅನ್ನ ಓಪನ್ ಮಾಡ್ತಾರೆ. ರುಕ್ಸಾನಾ ಕನ್ಸು ಪೂರ್ತಿ ಆಯ್ತು. ಈಗ ಹಬೀಬ್ಗೆ ದುಡ್ಡಿನ ಚಿಂತೆ ಅನ್ನೋದೇ ಇರ್ಲಿಲ್ಲ. ಮಕ್ಕಳ ಫೀಸ್ ಅನ್ನ ತುಂಬಾ ಆರಾಮಾಗ್ ಕಟ್ತಾ ಇದ್ರು. ಈಗ ಅವರು ಒಂದು ಹೊಸ ಮನೆನೂ ಕೂಡ ಕೊಂಡ್ಕೊಂಡಿದ್ರು. ಅವರೆಲ್ಲರೂ ಅದೃಷ್ಟ ಬದ್ಲಾಗಿತ್ತು. ಮತ್ತೆ ಇದೆಲ್ಲ ರುಕ್ಸಾನಾ ಸೆವಯ್ಯ ವ್ಯಾಪಾರ ಮಾಡ್ಬೇಕು ಅನ್ನೋ ಐಡಿಯಾಯಿಂದ ಆಗಿದ್ದು. ರುಕ್ಸಾನಾ ಸೆವಯ್ಯ ಜಾದೂನೇ ಮಾಡ್ತು. ಒಂದು ಹಳ್ಳಿನಲ್ಲಿ ಸುಧಾಂಶುನ ಪಕೋಡ ಅಂಗಡಿ ಇತ್ತು. ಪಕೋಡ ಹಾಕಕ್ಕೆ ಶುರು ಮಾಡ್ತಿದ್ ಹಾಗೆ ಗ್ರಾಹಕರು ಬರೋಕೆ ಶುರುವಾಗ್ತಿದ್ರು. ನನಗೆ ಒಂದ್ ಪ್ಲೇಟ್ ಈರುಳ್ಳಿ ಪಕೋಡ. ನಂಗೆ ಆಲುವಿನ ಪಕೋಡೆ. ಸುಧಾಂಶು ತುಂಬಾ ಖುಷಿ ಆಗಿದ್ದ, ಯಾಕಂದ್ರೆ ಅವನ್ ವ್ಯಾಪಾರ ತುಂಬಾ ಚೆನ್ನಾಗ್ ನಡೀತಿತ್ತು. ಬೆಳಿಗ್ಗೆಯಿಂದ ಸಂಜೆವರೆಗೂ ಅವನ ಅಂಗಡಿಗೆ ಜನಗಳು ಬರ್ತಾನೆ ಇರ್ತಾ ಇದ್ರು, ನಾನ್ ಸ್ಟಾಪ್. ಅರೆ ಅಣ್ಣ, ಎರಡ್ ಪ್ಲೇಟ್ ಈರುಳ್ಳಿ ಪಕೋಡೆ ಹಾಗೂ ಒಂದ್ ಪ್ಲೇಟ್ ಆಲುವಿನ ಪಕೋಡೆ ಕೊಡು. ಇದನ್ ತಗೋ ಅಣ್ಣ. ಅರೆ ಅಣ್ಣ, ನಾನ್ ನಿನ್ನ ಹತ್ರ ಪ್ರತಿದಿನ ಪಕೋಡೆ ತಗೊಳ್ತೀನಿ, ಯಾವತ್ತಾದ್ರೂ ಒಂದ್ ಸ್ವಲ್ಪ ಜಾಸ್ತಿ ಪಕೋಡೆ ಕೊಡು. ಅಣ್ಣ, ನಾನು ತೂಕಕ್ಕಿಂತ ಜಾಸ್ತಿ ನನ್ ಮನೆಯವರಿಗೂ ಕೂಡ ಕೊಡೋದಿಲ್ಲ. ಬೇಕಾದ್ರೆ ತಗೋ, ಇಲ್ಲ ಅಂದ್ರೆ ಮುಂದೆ ಹೋಗು. ಸರಿ ಕೊಡು. ಸುಧಾಂಶು ಕುಟುಂಬದಲ್ಲಿ ಅವನ್ ಹೆಂಡತಿ ಸುಧಾ ಇದ್ಲು. ಬಂದ್ರ ನೀವು? ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ ನಾನು. ನಿಮಗ್ ಗೊತ್ತಾ, ನನ್ನ ಸ್ನೇಹಿತೆ ಗಂಡ ಅವಳಿಗೆ ಹೊಸ ಆಹಾರ ಕೊಡ್ಸಿದ್ದಾರೆ, ಆದ್ರೆ ನೀವು ಇದ್ದೀರಾ. ನನ್ಗೆ ಯಾವತ್ತು ಏನು ಕೊಡ್ಸೋದೇ ಇಲ್ಲ. ಹೌದಾ? ಹಿಂದಿನ ತಿಂಗಳು ಅಷ್ಟೇ ನಿನಗೆ ಹೊಸ ಸೀರೆನ ತಂದ್ಕೊಟ್ಟಿದ್ದೆ. ಹಾ ಹಾ, ನೆನ್ಪಿದೆ, ಅದು ಕೂಡ ಸೇಲ್ ಅಲ್ಲಿ. ಸೇಲ್ ಇರ್ಲಿ ಯಾವ್ದಾದ್ರು ಇರ್ಲಿ, ನಾನ್ ನಿನಗ್ ತಂದಿದ್ನಲ್ವಾ. ನಿಮ್ಮಂತ ಕಂಜೂಸ್ ಗಂಡನ ನಾನು ಎಲ್ಲೂ ನೋಡೇ ಇಲ್ಲ. ಪ್ರತಿ ತಿಂಗ್ಳು ನಿಮ್ಗೋಸ್ಕರ ಹೊಸ ಬಟ್ಟೆಗಳನ್ನ ಕೊಂಡ್ಕೋತೀರಾ, ಆದ್ರೆ ಒಂದ್ ತಿಂಗ್ಳು ನನ್ಗೊಂದು ಹೊಸ ಸೀರೆ ಕೊಡ್ಸಿದಕ್ಕೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ. ಯಾಕ್ ತಗೊಂಬಾರ್ದು? ಹಣವನ್ನ ನಾನೇ ತಾನೇ ಸಂಪಾದನೆ ಮಾಡೋದು. ಸ್ವಾರ್ಥಿ ಸುಧಾಂಶು ಸ್ವಭಾವದಿಂದ ಸ್ವಾರ್ಥಿಯಾಗಿದ್ದ. ಅವನು ತನ್ನದನ್ನ ಮಾತ್ರ ಯೋಚಿಸ್ತಿದ್ದ. ಸುಧಾಂಶುನ ಪಕೋಡ ಅಂಗಡಿ ಚೆನ್ನಾಗೇ ನಡೀತಾ ಇತ್ತು, ಅವನ ಲಾಭ ಕೂಡ ತುಂಬಾ ಚೆನ್ನಾಗಿತ್ತು. ಇದ್ದಕ್ಕಿದ್ದ ಹಾಗೆ ಒಂದ್ ದಿನ ಸುಧಾಂಶು ಗಾಡಿ ಎದುರುಗಡೆ ಇನ್ನೊಂದು ಗಾಡಿ ಬಂದು ನಿಲ್ಲತ್ತೆ. ಗೌರವ್ನ ಆಲು ಪಫ್ ಗಾಡಿ. ಹೊಸ ಗಾಡಿನ ನೋಡಿ ಗ್ರಾಹಕರು ಅಲ್ಲಿಗೆ ಹೋಗ್ತಾರೆ. ಅಯ್ಯೋ ಅಣ್ಣ, ಇದೇನಿದು? ಇದು ನಗರದ ಫೇಮಸ್ ಆಲು ಪಫ್. ಅಕ್ಕ, ನೀವು ಒಂದ್ಸಲ ತಿಂದ್ರೆ ಪದೇ ಪದೇ ಕೇಳ್ತಾ ಇರ್ತೀರಾ. ಸರಿ ಅಣ್ಣ, ಕೊಡು. ಈಗ್ಲೇ ತಗೊಳ್ಳಿ. ಗೌರವ್ ಆ ಹೆಂಗ್ಸಿಗೆ ಆಲು ಪಫ್ ಕೊಟ್ಟ. ಆ ಹೆಂಗ್ಸು ಆಲು ಪಫ್ ಅನ್ನ ತಿಂದು ತುಂಬಾ ಖುಷಿ ಪಡ್ತಾಳೆ. ಇದಂತೂ ತುಂಬಾ ರುಚಿಯಾಗಿದೆ, ಇನ್ ಮುಂದೆ ನಾನು ಇದನ್ನೇ ತಿಂತೀನಿ. ಆ ಕಂಜೂಸ್ ಪಕೋಡ ಮಾರೋನ ಹತ್ರ ಯಾರ್ ಪಕೋಡ ಕೊಂಡ್ಕೋತಾರೆ? ಬೇಡ ನನ್ಗದು. ಸುಧಾಂಶುನ ಎಷ್ಟೋ ಗ್ರಾಹಕರು ಪಕೋಡ ಬದ್ಲಿಗೆ ಆಲು ಪಫ್ ಅನ್ನ ತಿಂತಾ ಇದ್ರು. ಸುಧಾಂಶು ಗಾಡಿನಲ್ಲಿದ್ದಂತ ಗ್ರಾಹಕರು ಇದ್ದಕ್ಕಿದ್ದ ಹಾಗೆ ಗೌರವ್ ಗಾಡಿ ಮುಂದೆ ಬಂದು ನಿಂತ್ಕೋತಾ ಇದ್ರು. ಅದನ್ನ ನೋಡಿ ಸುಧಾಂಶುಗೆ ತಲೆ ಕೆಟ್ಟ ಹೋಗುತ್ತೆ. ಈ ಆಲು ಪಫ್ ಅವನು ಹೊಸೊಬ್ಬ, ಸ್ವಲ್ಪ ದಿನ ನಂತರ ಇವನನ್ನ ಮರೆತು ವಾಪಸ್ ಇಲ್ಲಿಗೆ ಬಂದ್ಬಿಡ್ತಾರೆ. ಸುಧಾಂಶು ತನಗ್ ತಾನು ಸಮಾಧಾನ ಮಾಡ್ಕೋತಾ ಇದ್ದ. ಹೋಗ್ಲಿ ಬಿಡಿ, ದಿನ ಕಳಿತಿತ್ತು. ಆದ್ರೆ ಗೌರವ್ನ ಆಲು ಪಫ್ ನಿಜವಾಗ್ಲೂ ಚೆನ್ನಾಗಿತ್ತು, ಹಾಗಾಗಿ ಗ್ರಾಹಕರು ಈಗ್ಲೂ ಕೂಡ ಅವನ್ ಗಾಡಿ ಮುಂದೆನೆ ಕಾಣಿಸ್ತಿದ್ರು. ಈ ಆಲು ಪಫ್ ಅವನು ನನ್ನ ವ್ಯಾಪಾರವನ್ನೇ ನಾಶ ಮಾಡ್ಬಿಟ್ಟ. ಎಲ್ಲಿಂದ ಬಂದ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂದ್ ವೇಳೆ ಇವನಿಲ್ಲ ಅಂದಿದ್ರೆ ನನಗೆಲ್ಲದು ಸರಿಯಾಗಿ ಹೋಗ್ತಾ ಇತ್ತು. ಸುಧಾಂಶು ಯೋಚಿಸ್ತಿದ್ದ ಹೇಗೆ ಅವನ್ ದಾರಿಲಿರುವಂತ ಈ ಮುಳ್ಳನ್ನ ತೆಗ್ಯುದು ಅಂತ. ಗೌರವ್ ತುಂಬಾ ಖುಷಿಯಾಗಿದ್ದ, ಬರ್ತಿದ್ ಹಾಗೆ ವ್ಯಾಪಾರ ಚೆನ್ನಾಗ್ ನಡೀತಿದೆ ಅಂತ. ಓ ದೇವ್ರೆ, ನಿನಗೆ ಕೋಟಿ ಕೋಟಿ ನಮನ, ನೀನು ನನ್ನ ಸಮಸ್ಯೆಯನ್ನ ಸರಿ ಮಾಡ್ಬಿಟ್ಟೆ. ಗೌರವ್ ಸ್ವಭಾವದಿಂದ ಅಮಾಯಕ ಮತ್ತೆ ಒಳ್ಳೆಯವನ್ ಕೂಡ ಆಗಿದ್ದ. ಯಾವಾಗಾದ್ರೂ ಅವನ್ ಗಾಡಿಗೆ ಬಡೂರ್ ಬಂದ್ರೆ ಅವನು ಫ್ರೀಯಾಗಿ ಆಲು ಪಫ್ ಕೊಡ್ತಾ ಇದ್ದ. ಗೌರವ್ನ ಎಲ್ಲಾ ನಡವಳಿಕೆನ ಸುಧಾಂಶು ಸುಮ್ನೆ ನೋಡ್ತಾ ಇದ್ದ.
ಇವನಂತೂ ಬಹಳ ಮುಗ್ಧ. ಇವನನ್ನ ಸುಲಭವಾಗಿ ಮಂಗ ಮಾಡಬಹುದು. ಆದ್ರೆ ನಾನ್ ಮೊದ್ಲು ಇವನನ್ನ ಗೆಳೆಯ ಮಾಡ್ಬೇಕು. ಮತ್ತೆ ಅದೇ ಯೋಚನೆಯಲ್ಲಿ ಸುಧಾಂಶು ಗೌರವ್ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ದ. ಅರೆ ಅಣ್ಣ, ಹೇಗಿದ್ದೀರಾ? ಎಲ್ಲ ಸರಿಯಾಗಿದೆ, ನೀವ್ ಹೇಗಿದ್ದೀರಾ? ಕೇಳ್ಬಟ್ಟೆ ನಿಮ್ಮ ಆಲು ಪಫ್ ಬಹಳ ರುಚಿಕರವಾಗಿದೆ, ಯಾವತ್ತಾದ್ರೂ ನಮಿಗೂ ತಿನ್ನಿಸಿ. ಅಯ್ಯೋ, ಈಗ್ಲೇ ತಗೊಳ್ಳಿ. ಗೌರವ್ ಸುಧಾಂಶುಗೆ ಆಲು ಪಫ್ ಅನ್ನ ಕೊಟ್ಟ. ಸುಧಾಂಶು ಅದನ್ನ ರುಚಿ ನೋಡ್ದ. ಅರೆ ವಾ, ಇದಂತೂ ಬಹಳ ಚೆನ್ನಾಗಿದೆ, ಏಕದಂ ಹೊಸ ಐಟಮ್. ತಿಂದು ಖುಷಿ ಆಗೋಯ್ತು. ನಿಮಗ್ ಖುಷಿ ಆಯ್ತಲ್ವಾ? ನನಗಷ್ಟೇ ಸಾಕು. ಈ ಐಟಮ್ ಅನ್ನ ನೀವು ದೊಡ್ಡ ಅಂಗಡಿಯನ್ನ ಓಪನ್ ಮಾಡಿ ಮಾಡ್ಬೇಕು. ನನಗೂ ಕೂಡ ಅದೇ ಆಸೆ ಇದೆ, ಆದ್ರೆ ಅಂಗಡಿ ಓಪನ್ ಮಾಡಕ್ಕೆ ಹಣ ಇಲ್ಲ. ಹೇಳ್ಬೇಕು ಅಂದ್ರೆ ನಾನು ಅಂಗಡಿನ ಓಪನ್ ಮಾಡ್ತಿದ್ದೀನಿ. ನಿಮಗ್ ಇಷ್ಟ ಇದ್ರೆ ಇಬ್ರು ಒಟ್ಟಿಗೆ ಅಂಗಡಿ ಓಪನ್ ಮಾಡೋಣ. ಅದ್ರಲ್ಲಿ ಎರಡು ಕೌಂಟರ್ ಇಡೋಣ. ಒಂದ್ರಲ್ಲಿ ನೀವು ಆಲು ಪಫ್ ಮಾರು, ಇನ್ನೊಂದ್ರಲ್ಲಿ ಪಕೋಡ. ಅಂದ್ರೆ ಪಾರ್ಟ್ನರ್ಶಿಪ್? ಹಾ, ಅದೇ. ನಾನಂತೂ ದೊಡ್ಡ ನಗರದಲ್ಲಿ ಒಂದ್ ಅಂಗಡಿಯನ್ನು ನೋಡಿದೀನಿ. ವಾ, ಇದಂತೂ ಒಳ್ಳೇದೇ ಆಯ್ತು. ದೊಡ್ಡ ಪಟ್ಟಣದಲ್ಲಿ ಒಳ್ಳೆ ವ್ಯಾಪಾರ ಆಗುತ್ತೆ. ಹಾ, ಅದಂತೂ ಹೌದು. ನಾನ್ ಯಾವಾಗಿಂದ ಯಾರನ್ನೋ ಒಬ್ರನ್ನ ಹುಡುಕ್ತಾ ಇದ್ದೆ, ಅರ್ಧ ಹಣವನ್ನ ಕಟ್ಟಿ ನನ್ನ ಪಾರ್ಟ್ನರ್ ಆಗುವನು. ದೊಡ್ಡ ಸಿಟಿಯಲ್ಲಿ ಅಂಗಡಿಯ ಖರ್ಚೆಷ್ಟು? ಅದೇ 6 ಲಕ್ಷ. ನನ್ನ ಹತ್ರ 3 ಲಕ್ಷ ಇದೆ, ಇನ್ 3 ಲಕ್ಷ ಬೇಕಾಗಿದೆ. ಸರಿ, ನಾನ್ ಕೊಡ್ತೀನಿ. ನಾನ್ ನಿಮಗೆ ನಾಳೆ ಹೇಳ್ತೀನಿ. ಸರಿ ಅಣ್ಣ. ಸುಧಾಂಶು ಗೌರವ್ನ ತನ್ನ ಜಾಲದೊಳಗಡೆ ಸಿಕ್ಕಾಕಿಸ್ಕೊತಾ ಆಯ್ತ. ಗೌರವ್ ಮನೆಗ್ ಹೋಗಿ ಅಲ್ಲಿ ತನ್ನ ಹೆಂಡತಿ ಲತಾಗೆ ಎಲ್ಲಾನೂ ಹೇಳ್ದ. ಇದು ಒಳ್ಳೇದೇ ಅಲ್ವೇನ್ರಿ? ನನ್ನ ಹತ್ರ 1.5 ಲಕ್ಷ ಇದೆ, ಆದ್ರೆ ಉಳಿದಿರುವ 1.5 ಲಕ್ಷ ಎಲ್ಲಿಂದ ತರ್ಲಿ? ನೀವೇನು ಚಿಂತೆ ಮಾಡ್ಬೇಡಿ. ನನ್ ಒಡವೆ ಇನ್ಯಾವ ಕೆಲ್ಸಕ್ ಬರತ್ತೆ ಹೇಳಿ, ನೀವ್ ಅದನ್ನ ಅಡ ಇಟ್ಬಿಡಿ. ಆಮೇಲೆ ಎಲ್ಲ ಸರಿ ಹೋದ್ಮೇಲೆ ಅದನ್ನ ಬಿಡಿಸ್ಕೊಂಡ್ ಬನ್ನಿ. ಸರಿ, ಇದೇ ಸರಿ ಇರ್ಬೋದು. ಗೌರವ್ ಲತಾ ಎಲ್ಲಾ ಒಡವೆಗಳನ್ನ ಅಡ ಇಟ್ಟ. ಮತ್ತೆ ಬ್ಯಾಂಕ್ ಇಂದ ಸೇವಿಂಗ್ಸ್ ದುಡ್ಡನ್ನು ಕೂಡ ತೆಗೆದ್ ಬಿಡ್ತಾನೆ. ಅಣ್ಣ, ಹಣದ ತಯಾರಿ ಆಗೋಗಿದೆ. ಅರೆ ವಾ, ನಿನ್ ಹೊರಡು. ನಾಳೆ ನಾವಿಬ್ರು ಸೇರಿ ಆ ಅಂಗಡಿಯನ್ನ ಖರೀದಿ ಮಾಡೋಣ. ಸರಿ ಅಣ್ಣ. ಗೌರವ್ ಮತ್ತೆ ಸುಧಾಂಶು ಇಬ್ರು ಸೇರಿ ಮಾಲೀಕನ್ಗೆ ದುಡ್ಡನ್ನ ಕೊಡ್ತಾರೆ. ಆಮೇಲೆ ಮಾಲೀಕ ಸುಧಾಂಶುಗೆ ಅಂಗಡಿ ಕೀನ ಕೊಟ್ಟ. ಇವತ್ತು ನಮ್ಮ ಕನ್ಸು ನನ್ಸಾಗೋಯ್ತು. ಹಾ, ಈಗ ನೀನು ಒಂದ್ ಕೆಲ್ಸ ಮಾಡು. ನೀನ್ ನಿನ್ನ ಅಂಗಡಿಗೆ ಹೋಗು. ನಾನ್ ಇಲ್ಲಿ ಪೇಂಟಿಂಗ್ ಹಾಗೂ 2 ಕೌಂಟರ್ನ ಇಡಕ್ ಏರ್ಪಾಟ್ ಮಾಡ್ತೀನಿ. ಅದೇ ಸಮಯದಲ್ಲಿ ನೀನ್ ಸ್ವಲ್ಪ ಹಣ ಸಂಪಾದನೆ ಮಾಡಬಹುದು. ಸರಿ ಅಣ್ಣ. ಗೌರವ್ ವಾಪಸ್ ತನ್ನ ಅಂಗಡಿಗೆ ಹೋಗಿ ಆಲು ಪಫ್ ಅನ್ನ ಮಾರಕ್ ಶುರು ಮಾಡ್ತಾನೆ. ಸ್ವಲ್ಪ ದಿನ ಕಳಿಯತ್ತೆ, ಆದ್ರೆ ಸುಧಾಂಶು ಪಕೋಡ ಅಂಗಡಿ ಮಾತ್ರ ಮುಚ್ಚಿರತ್ತೆ. ಒಂದು ತಿಂಗಳ ನಂತರ ಗೌರವ್ ಅಂಗಡಿ ನೋಡಕ್ಕೆ ಅಂತ ಹೋದಾಗ ಅವನಲ್ಲಿ ನೋಡ್ತಾನೆ, ಸುಧಾಂಶು ಈಗಾಗ್ಲೇ ಅಲ್ಲಿ ಪಕೋಡ ಮಾರ್ತಾ ಇದ್ದ. ಮತ್ತೆ ಅಂಗಡಿನಲ್ಲಿ ಕೇವಲ ಒಂದೇ ಕೌಂಟರ್ ಇದ್ದಿತ್ತು. ಅರೆ ಅಣ್ಣ, ಕೌಂಟರ್ ಅಂತೂ ಮಸ್ತ್ ಆಗಿದೆ, ಆದ್ರೆ ನನ್ ಕೌಂಟರ್ ಎಲ್ಲಿದೆ? ಎಂತ ಕೌಂಟರ್, ಯಾವ ಕೌಂಟರ್? ಈ ಅಂಗಡಿ ನಂದು, ಇಲ್ಲಿ ಒಂದೇ ಕೌಂಟರ್ ಇರುತ್ತೆ. ಇದಂತೂ ಬಹಳ ದೊಡ್ಡ ಮೋಸ. ಈ ಅಂಗಡಿಗೆ ಅರ್ಧ ಹಣವನ್ನ ನಾನ್ ಕೊಟ್ಟಿದ್ದೀನಿ. ಹೌದಾ? ನಿನ್ನ ಹತ್ರ ಯಾವ್ದಾದ್ರು ಸಾಕ್ಷಿ ಇದ್ಯಾ? ಒಂದ್ ವೇಳೆ ಇದ್ರೆ ನನ್ ಮೇಲೆ ಕೇಸ್ ಹಾಕು. ಗೌರವ್ಗೆ ಅರ್ಥನೇ ಆಗೋದಿಲ್ಲ ಮುಂದೆ ಏನ್ ಮಾಡ್ಬೇಕು ಅಂತ. ಅವನು ಕೂಡಿಟ್ಟಂತ ಎಲ್ಲಾ ದುಡ್ಡು ಹಾಳಾಗ್ ಹೋಗಿತ್ತು. ಗೌರವ್ ಅತ್ಕೊಂಡು ಕಾಡಿನ ಕಡೆ ಹೋಗ್ತಾನೆ. ಅಯ್ಯೋ ದೇವ್ರೆ, ಇದ್ ಏನ್ ಮಾಡ್ಬಿಟ್ರಿ? ನಾನ್ ಏನ್ ಯೋಚನೆ ಮಾಡಿದ್ದೆ ಹಾಗೂ ಏನ್ ಆಗೋಯ್ತು? ಇದ್ರಕ್ಕಿಂತ ಒಳ್ಳೇದು ನೀ ನನ್ನನ್ನ ಸಾಯಿಸೇ ಬಿಡ್ಬೇಕಿತ್ತು. ಗೌರವ್ ಅಳೋ ಶಬ್ದ ಕೇಳಿಸ್ಕೊಂಡು ವೃಕ್ಷ ದೇವಿ ಅವನ ಎದುರುಗಡೆ ಬರ್ತಾಳೆ. ಗೌರವ್, ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲಪ್ಪ, ನೀನೊಬ್ಬ ಒಳ್ಳೆ ವ್ಯಕ್ತಿ. ಎಷ್ಟೋ ಜನಗಳಿಗೆ ನೀನು ಸಹಾಯ ಮಾಡಿದ್ಯಾ, ಆ ಒಳ್ಳೆತನ ಇವತ್ತು ನಿನ್ನನ್ನ ಕಾಪಾಡತ್ತೆ. ಅದು ಹೇಗೆ? ಆ ಮರದ ತೂತುದೊಳಗಡೆ ಕೈ ಹಾಕು, ಅಲ್ಲಿ ಏನ್ ಸಿಗತ್ತೋ ಅದು ನಿಂದೆ. ಸರಿ. ಗೌರವ್ ಆ ಮರದ ತೂತುದೊಳಗಡೆ ಕೈ ಹಾಕ್ತಾನೆ, ಅಲ್ಲಿ ಅವನ್ ಕೈಗೆ ಚಿನ್ನದ ನಾಣ್ಯ ಸಿಗತ್ತೆ. ಗೌರವ್ ಒಂದು ಮುಷ್ಟಿ ಪೂರ್ತಿ ಚಿನ್ನದ ನಾಣ್ಯನ ಹೊರಗ್ ತೆಗಿತಾನೆ. ಧನ್ಯವಾದಗಳು ನಿಮಗೆ, ಬಹಳ ಬಹಳ ಧನ್ಯವಾದ. ಈ ಚಿನ್ನದಿಂದ ನನ್ನ ಜೀವನವೇ ಬದಲಾಗ್ಬಿಡುತ್ತೆ. ನೆನ್ಪಲ್ಲಿರ್ಲಿ, ಒಳ್ಳೆ ಕೆಲ್ಸ ಮಾಡೋದನ್ನ ಮಾತ್ರ ಮರಿಬೇಡ. ನಾನು ಜೀವನ ಪರ್ಯಂತ ಜನರಿಗೆ ಒಳ್ಳೆಯದನ್ನೇ ಮಾಡ್ತೀನಿ. ಗೌರವ್ ಲತಾ ಒಡವೆಗಳನ್ನ ಬಿಡಿಸ್ಕೋತಾನೆ, ಹೊಸ ಮನೆ ಕೊಂಡ್ಕೊಂಡ, ಮತ್ತೆ ಒಂದು ಅಂಗಡಿ ಕೂಡ ಕೊಂಡ್ಕೊಂಡ. ಕೊನೆಗೆ ಅವನಿಗೆ ಏನ್ ಬೇಕಿತ್ತೋ ಅದೆಲ್ಲ ಸಿಕ್ಕಿತ್ತು. ಇನ್ನೊಂದು ಕಡೆ ಸುಧಾಂಶುನ ಕೆಟ್ಟತನದಿಂದ ಅವನ್ ವ್ಯಾಪಾರ ಮುಳುಗ್ ಹೋಗಿತ್ತು.
ಅವನು ಅಂಗಡಿನ ಮಾರ್ಬೇಕಾಗ ಬಂತು, ಮತ್ತೆ ಅವನು ಬೀದಿಗೆ ಬಂದ್ಬಿಟ್ಟ. ಅದಕ್ಕೆ ಹೇಳೋದು, ಒಳ್ಳೇದು ಮಾಡಿದ್ರೆ ಮಾತ್ರ ಒಳ್ಳೇದಾಗುತ್ತೆ ಅಂತ, ನಾವು ಕೆಟ್ಟದ್ ಮಾಡಿದ್ರೆ ಕೆಟ್ಟದೇ ಆಗತ್ತೆ.